ನಿಮ್ಗೆ ಆನಂದ್ ಕಂಡ್ರೆ ತುಂಬಾ ಇಷ್ಟನಾ? ಅವನು ನಂದಿ ತರ ಕಣೆ, ಬಾಗ್ಲಲ್ಲಿ ಇದ್ದು ಶಿವನ್ನ ಕಾಯ್ದಂಗೆ ನಮ್ಮ ಮಗಳನ್ನೂ ಕಾಯ್ತಾನೆ. ಎಲ್ಲಪ್ಪ ಅವನು? ಫ್ರೆಂಡ್ಸ್ ಜೊತೆ ಹೋದ್ನಮ್ಮ. ಬಸ್ಸಲ್ಲಿ ಬಂದೆ, ಕರ್ಕೊಂಡ್ ಬರಕ್ಕೂ ಬರ್ಲಿಲ್ಲ ಅವನು. ಏನ್ ಕೆಲ್ಸ ಐತೇನೋ ಪಾಪ. ಸುಮ್ನೆ ಅವನ್ನ ವಹಿಸ್ಕೊಂಡ್ ಮಾತಾಡ್ಬೇಡ. ಆಯ್ತಮ್ಮ. ನಿನ್ ಹತ್ರ ದುಡ್ಡು ಹೊಡಿಯೋದು, ಫ್ರೆಂಡ್ಸ್ ಜೊತೆ ಓತ್ಲಾ ಹೊಡ್ಕೊಂಡು ಲೇಟಾಗಿ ಮನೆಗ್ ಹೋಗೋದು. ಮನೆಗ್ ಸೇರ್ಸಲ್ಲ ಅಂತ ಗೊತ್ತಿದ್ರು ಬೆಲ್ ಮಾಡೋದ್ ಬಿಡಲ್ಲ. ಅವ್ರ ಅಪ್ಪನ್ ನೋಡಿದ್ರೆ ಅಯ್ಯೋ ಅನ್ಸುತ್ತಮ್ಮ. ಅವ್ರಿಗೆ ಬಾಗಲ್ ತೆಗಿಯಕ್ ಆಸೆ, ಬಾಗಲ್ ತೆಗಿಬೇಕು ಅಂತ ಹೋಗ್ತಾರೆ, ಅಷ್ಟ್ರಲ್ಲೇ ನೀನ್ ಯಾಕಪ್ಪ ಬಾಗಲ್ ತೆಗಿತೀಯ? ನೀನ್ ಸುಮ್ಮನೆ ಮಲಿಕೋ, ಅವನ್ ಆಚನೆ ಬಿದ್ದಿರ್ಲಿ. ಅವ್ರ ಅಣ್ಣ ಗರ್ ಅಂತ ಲುಕ್ ಕೊಡ್ತಾನೆ. ಅದನ್ನ ನೋಡಿ ಅವ್ರಪ್ಪ ಅಲ್ಲೇ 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 ಮಲ್ಕೊಂಡ್ಬಿಡ್ತಾರಮ್ಮ ಪಾಪ. ಇವನ್ ತಮ್ಮ ದೊಡ್ಡ ಕುಡ್ಮಿ ತರ, ಬೆಲ್ ಸೌಂಡ್ ಕೇಳಿದ್ರು ಕೇಳ್ದಿರೋ ಒಂಥರ ಇರ್ತಾನೆ. ಇವ್ರೆಲ್ರಿಗಿಂತ ಇವ್ರ ಹೊತ್ತಿಗೆ ಇನ್ನೂ ಸೂಪರು. ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ದಿರೋ ತರ ಮುಸ್ಕ್ ಹಾಕೊಂಡ್ ಮಲ್ಕೊಂಡ್ಬಿಡ್ತಾರೆ. ಸರಿಮ್ಮ, ಲೇಟ್ ಆಯ್ತು, ಬಾಗ್ಲಾಕೊಂಡು ಮಲ್ಕೋಗಮ್ಮ. ಓಕೆ, ಬಾಯ್, ಗುಡ್ ನೈಟ್. ಅಯ್ಯೋ ಡ್ಯಾಡಿ, ಅವನಲ್ಲಿ ಬಂದಿರ್ತಾನೆ, ಒಳಗ್ ಕರ್ದು ನೀನೇ ಬಾಗ್ಲ ಹಾಕು. ಅವನು ಇಲ್ಲಿಗೆ ಬಂದಿರ್ತಾನ? ಡ್ಯಾಡಿ, ಪುಂಗಿ ಊದಕ್ ಶುರು ಮಾಡ್ತಾನೆ, ತಲೆ ಆಡ್ಸು. ಹಲೋ ಅಂಕಲ್, ಸರಿ ಇಲ್ಲ ರೀ ನೀವು, ಸರಿ ಇಲ್ಲ. ಮನೆಗೆ ಹೋಗೋಷ್ಟರಲ್ಲಿ 12 ಗಂಟೆ ಆಗೋಯ್ತು. ನೀನೇ ಹೇಳು ಜಾಸ್ಮಿನ್, ಹೋಗ್ಬೇಡ ಇಲ್ಲೇ ಇರೋ ಅಂತ ಹೇಳಿದ್ರೆ ನಿಮ್ಮ ಅಪ್ಪನಿಗೆ ಏನ್ ಗಂಟು ಹೋಗಿರೋದು? ಹಾಯ್, ಮನೆಗೆ ಹೋದ್ನಾ, ಕಾಲಿಂಗ್ ಬೆಲ್ ಹೊಡಿಯೋಷ್ಟರಲ್ಲಿ ನಮ್ಮಪ್ಪ ಕೆಮ್ಮೋದ್ ಕೇಳಿಸ್ತು. ಪಾಪ ಮೊದ್ಲೇ ಅವ್ರಿಗೆ ನಾಯಿ ಕೆಮ್ಮು, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ನಾಗ್ಬಿಟ್ಟೆ. ಏನ್ ನಮ್ಮ ಅಣ್ಣ ಅವನಿಗೆ ಸ್ವೈನ್ ಫ್ಲೂ. ಭಯಂಕರ ಕೆಮ್ತಿದ್ದ, ಅದಕ್ಕೆ ಎಬ್ಬರಿಸ್ಲಿಲ್ಲ. ನಾನ್ ತಮ್ಮ ಚಿಕ್ಕವನಿಗೆ ಚಿಕನ್ ಗುನಿಯಾ, ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ವೇಸ್ಟ್ ಬಾಡಿ. ಇನ್ನು ನನ್ನ ಅತ್ತಿಗೆಗೆ ಡೆಂಗ್ಯೂ, ಉಸಿರಾಡೋದೇ ಕಷ್ಟ ಅವಳಿಗೆ. ಸೊ ಎಬ್ಸ್ಲಿಲ್ವಾ? ನಿಜ ನೋಡಿ ಡ್ಯಾಡಿ, ಎಷ್ಟು ಸುಳ್ಳು ಹೇಳ್ತಾನೆ. ಸ್ವಲ್ಪ ಅಯ್ಯೋ, ಸಾರಿಪಾ, ಸುಳ್ಳು ಹೇಳ್ದೆ. ಅಯ್ಯೋ, ಏನಾದ್ರೂ ತಿಂದ್ಯಾ? ಇಲ್ಲ. ಇವತ್ ಬರೀ ಕೇಕೆ ತಿನ್ನು. ಇನ್ನೇನು ಇಷ್ಟೊತ್ತಲ್ಲಿ ಚಿಕನ್ ಬಿರಿಯಾನಿ ಕೇಳಕ್ಕಾಗತ್ತಾ ನಿಂಗೆ? ಏಯ್, ಯಾಕೋ ಯಾವಾಗ್ಲೂ ಸುಳ್ಳು ಹೇಳ್ತ್ಯಾ? ಜಾಸ್ಮಿನ್, ಜೀವನ ಅನ್ನೋದು ಬಿಳಿ ಹಾಳೆ ಇದ್ದಾಗೆ. ನನ್ ಜೀವನದ ಸತ್ಯ ನೆನೆಸ್ಕೊಂಡ್ ಕಣ್ಣೀರ್ ಹಾಕಿದ್ರೆ ಹಾಳೆ ಮುದ್ರಿ ಹಾಳಾಗುತ್ತೆ. ಸುಳ್ಳಿನ 4 ಅಕ್ಷರ ಬರ್ದ್ರೆ ಬೇರೆಯವ್ರು ಓದ್ದಾಗಾದ್ರೂ ಸಂತೋಷ ಸಿಗುತ್ತೆ. ಏಯ್, ನಿನ್ ಜೀವನ ಬಿಳಿ ಹಾಳೆ ಅಲ್ಲ ಕಣೋ, ಅದ್ರಲ್ಲಿ ನನ್ನ ಹೆಸರು ಇದೆ ಅಂದ್ಮೇಲೆ ಕಣ್ಣೀರ್ಗೆ ಅವಕಾಶನೇ ಇಲ್ಲ, ಗೊತ್ತಾ? ಗುದ್ದುತ್ತಾನೆ ಇರ್ತಾಳೆ. ಈಗ್ಲಾದ್ರೂ ಕೇಕ್ ತಿನ್ಲಾ? ದೇವ್ರೆ, ಈ ಸ್ನೇಹನ ನೋಡೋ ಸೌಭಾಗ್ಯ ನನಗೆ ಕೊಟ್ಟಲ್ಲ, ನನ್ನ ಜೀವನ ಸಾರ್ಥಕ ಆಯ್ತು. ಈ ಸ್ನೇಹನ